ದಿವ್ಯಾ, ಹುಲಿ ಹಾಲು ಕುಡಿದ ಬದುಕಬೇಕೆಂದಿರುವ ನೀನು ಇಂದು ಅದೇ ಹುಲಿಯ ಕೈಗೆ ಸಿಕ್ಕು ಬಿದ್ದೆಯಲ್ಲ ಮಗನೇ. ಹೇಳು, ಒಳ್ಳೆ ಮಾತಿನಿಂದ ನನ್ನ ಹಣ ಕೊಟ್ಟು ಹೋಗುವೆ ಎಲ್ಲ ಈ ಹೊಲ ನನ್ನದಲ್ಲ ಎಂದು ಸಹಿ ಹಾಕಿ ಹೋಗುವೆಯೋ ಅವು ಎರಡಕ್ಕೂ ನಾನು ಒಪ್ಪುವುದಿಲ್ಲ. ಒಪ್ಪುವುದಿಲ್ಲ. ಒಪ್ಪದಿದ್ದರೆ ಕತ್ತೆಗೆ ಲತ್ತೆ ಪಟ್ಟಂತೆ ಚಾಟಿ ಚಾಟಿ ಅಪ್ಪಿಂದ ನನ್ನನ್ನು ಮಾತಾಡಿಸಬೇಕಾದಿತ್ತು. ಎಚ್ಚರ. ಏ ಗೌಡ, ನೀ ಬೀಸುವ ಚಾಟಿ ಏಟು ಒಂದೇ ಏಕೆ? ಲಾಠಿ ಪ್ರಾರಂಭ ಮಾಡಿದರೂ ಕೂಡ ಈಸುವ ಸತ್ಯಕ್ಕೆ ಸಾಯುತ್ತಾನೆ ವಿನಃ ನಿನ್ನಂತ ಅನ್ಯಾಯದ ವರ್ಧಕ್ಕೆಂದು ಅಲೆ ಆಗಲಾರೆ. ಸತ್ಯ ಸತ್ಯ ಹರಿಶ್ಚಂದ್ರನ ಮೊಮ್ಮಗನೇ. ಆ ಸತ್ಯ ಹರಿಶ್ಚಂದ್ರನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಸತ್ಯ. ಧರ್ಮರಾಯನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಶಿವ್ಯ, ಈಗ ಅನ್ಯಾಯವಾಗಿ ನಿಮ್ಮಂತ ಸಕ್ಕಿನ ಕುಂಡಿಗಳ ರಕ್ತ ರಕ್ತ ಇರುವ ಕಾಲ ಬಂದಿದೆ. ಹೇಳು, ಆ ಕಾಲಕ್ಕೆ ತಕ್ಕಂತೆ ನಿಮ್ಮನ್ನು ಕುಣಿಸಿದಾಗಲೇ ತಿಳಿಯುವುದು ನಿಮ್ಮಂತವರ ಬಣ್ಣ. ಶಿವ್ಯ, ಸುಮ್ಮನೆ ನನ್ನ ಹಣ ಕೊಟ್ಟು ಹೊರಟು ಹೋಗುವೆಯೋ ಇಲ್ಲ ನನ್ನ ಕೈಯಲ್ಲಿ ಚಿತ್ರ ಇರಿಸುವುದಾಗಿ ಸತ್ತು ಹೋಗುವೆಯೋ? ಅದೆಂದಿಗೂ ಸಾಧ್ಯವಿಲ್ಲ ಗೌಡ. ಸಾಧ್ಯವಿಲ್ಲ. ಸಾಧ್ಯವಿಲ್ಲದಿದ್ದರೆ ಗೌಡ, ಇಷ್ಟೇ ಏನೋ ಪೌರುಷ ಹಾಗೆ ಬಾಯಿ ಬಡಿದುಕೊಳ್ಳುತ್ತಿರುವೆ. ತೋಳದ ಕೈಯಲ್ಲಿ ಸಿಕ್ಕ ಕುರಿಮರಿಯಂತೆ. ಲೇ ಗೌಡ, ಅಲ್ಲದೆ ಅಂಜನದಿಂದ ಬೆಳೆದಿರುವ ಈ ನಿನ್ನ ಕಪಿಯ ಹೊಡೆದಕ್ಕೆಂದು ನಡೆಸಲಾರದು ಈ ರೈತರ ಗುಂಡಿಗೆ. ನಿಮ್ಮಂತ ನೂರಾರು ಬಡ ಬಿಕಾರಿಗಳಿಗೆ ಅನ್ನ ಹಾಕಿ ಪುಣ್ಯವಾದ ನಡೆಸಿಕೊಂಡ ಈ ರುದ್ರೇಗೌಡನಿಗೆ ಅನ್ನ ವ್ಯಂಜನದಿಂದ ಬದುಕಿರುವನೊಂದು ಬದಲುವೆಯೋ ಮಗನೇ? ನನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಹೊಟ್ಟೆಯಲ್ಲಿ ಹೊತ್ತಿದ ಪ್ರಯಾತ್ನಿ ಶಾಂತವಾಗಲಾರದು. ತೋಳು ಮಗನೇ ಈ ವೇದನೆಯನ್ನು. ಲೇ ಮಗನೇ ಗೌಡ, ನಿರಪರಾಧಿ ಒಬ್ಬನನ್ನು ಈ ರೀತಿ ಕಟ್ಟಿ ಹಾಕಿ ಹೊಡೆಯುವ ಕೆಲಸ ಹರಾಂಕೋರನ ಮಗನ ಸೀರೆ ಹುಟ್ಟಿ ಗಂಡಸರು ಕೂಡ ಮಾಡ್ತಾರಲೇ. ನಿನ್ನಲ್ಲಿ ಗಂಡಸ ಇರ್ತಾರೆ, ನೀನು ನಿಜವಾದ ಗಂಡಸ ಆದರೆ ನನ್ನನ್ನು ಬಿಚ್ಚಿ ತೋರಿಸಲೇ, ಆಮೇಲೆ ತೋರಿಸಲೇ ನಾನು ಯಾರೆಂದು. ನನ್ನನ್ನು ಕಟ್ಟಿ ಹಾಕಿ ಹೊಡೆಯುವ ನೀನೊಬ್ಬ ಹೇಗೆ ಗಂಡಸಲೇ ಮಗನ? 20
ಲೇ, ನನ್ನ ಮಾತಿಗೆ ಎದುರಾಗಿ ನಿಂತು ನಿನ್ನನ್ನು ಸುಟ್ಟು ಹಾಕಿಬಿಡ್ತೇನೆ. ಹೇ ಗೌಡ, ಅದಕ್ಕಿಂತ ಪೂರ್ವದಲ್ಲಿ ನಿನ್ನ ಅಂತಿಮ ಯಾತ್ರೆ ನಡೆಯುವುದನ್ನು ನಿನ್ನ ಪರದಲ್ಲಿ ಗೊತ್ತಾಗಲೇ ಮಗನೇ. ಹೇ ಶಿವ, ನನ್ನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಯಾವ ಗಂಡಸಿಗಿದೆ ಈ ನಮ್ಮ ನಾಡಿನಲ್ಲಿ? ಶಿವ, ಈ ಹೊಲಿಗೆ ಎದುರಾಗಿ ನಿಲ್ಲಬೇಡ, ನಿಂತು ಸಾಯಬೇಡ. ಈ ಹುಲಿಗೆ ಬಲಿ ಹಾಕುವನೆಂದು ನೀನು ಪಣ ತೊಟ್ಟರೆ ಒಂದು ಆಂಗ್ಲರ ಕೈಯಲ್ಲಿ ಸಿಕ್ಕ ಸಂಗೊಳ್ಳಿ ರಾಯಣ್ಣ, ಸಿಂಧೂರ್ ಲಕ್ಷ್ಮಣ, ಮಹಾತ್ಮ ಗಾಂಧೀಜಿ ಅಂತಾಗುವುದು ನಿನ್ನ ಸ್ಥಿತಿ. ಲೇ ಗೌಡ, ಅವರಂತೆ ಸತ್ತು ಹೋಗುವುದು ನಮ್ಮ ನಾಡಿನ ವೀರರ ತಲೆ. ಹೇಡಿಯಂತೆ ಮೋಸ ಮಾಡಿಕೊಳ್ಳುವುದು ನಿಮ್ಮಂತ ಚಾಂಡಾಲ ಸುಳ್ಮಕ್ಕಳ ಕೆಲಸಲೇ ಮಗನ. ಅಂದು ಆಗುವಂತೆ ನಾಡಿಗಾಗಿ ಹೋರಾಡಿ ಪ್ರಾಣ ತ್ಯಾಗ ಮಾಡಿದವರ ಹೆಸರು ಎಂದು ಭಾರತದ ಪಾಪುಟದಲ್ಲಿ ಅಜರಾಮರವಾಗಿ ಉಳಿದಿದೆ ಗೌಡ. ಅದಲ್ಲ, ಮಹಾತ್ಮ ಗಾಂಧೀಜಿಯವರು ಅದೇ ಆಂಗ್ಲರ ಜೊತೆ ನಾಡಿಗಾಗಿ ಹೋರಾಡಿ ಸ್ವಾತಂತ್ರ್ಯ ಪಡೆಯದಿದ್ದರೆ ಇಂದಿಗೂ ನೀನು ಅವರ ಕಾಲ್ ಕೆಳಗೆ ಗುಲಾಮನಾಗಿ ಬದುಕುತ್ತಿದ್ದಿ. ಇಂದು ನೀನು ಸ್ವತಂತ್ರನಾಗಿ ಜೀವಿಸುತ್ತಿರುವ ನೀನು ಅವರ ಹೆಸರಿಗೆ ಕಳಂಕ ತಂದು ಕೊರಕೆಯ ರಕ್ತಕ್ಕೆ ಹುಟ್ಟಿದವನಂತೆ ಮಾತನಾಡಿದರೆ ನೀನೊಬ್ಬ ಹಾದರಕ್ಕೆ ಹುಟ್ಟಿದ ಮಗನೆಂದು ಈ ಸಮಾಜಕ್ಕೆ ಕೈ ಎತ್ತುವುದಲ್ಲೇ. ಮಾತಿನಲ್ಲಿ ಮರ್ಯಾದೆ ಇಟ್ಟು ಮಾತನಾಡದೆ ನನಗೆ ಮನ ಬಂದಂತೆ ಮಾತನಾಡ್ತೀಯ? ಕೆಟ್ಟ ಹರಿಸಿ ಮಗನೇ. ಹೋಗಲು ತೆಗೆದುಕೊಂಡು ಬಾರ್ಲಿ ಆ ಕಾಯ್ದೆ ಕಬ್ಬಿಣವನ್ನು. ಆಯ್ತು ಶಿವ್ಯ, ಶಿವ್ಯ, ನಿನ್ನಂತೆ ಹಾರಾಡಿ ಕುಣಿಯುವ ವೀರ ಪುರುಷರಿಗೆ ಜನ್ಮ ನೀಡಿದ ಈ ಜನ್ಮದಾತನಿಗೆ ಆರೋಗ್ಯ ಹುಟ್ಟಿದವನ ಮಗಳು ಆ ಮಗನೇ. ಹೇ ಶಿವ, ಹಿಂದೆ ನೀ ಹುಟ್ಟಿದ ಕಾಲದಲ್ಲಿ ನಿನಗೆ ತಿನ್ನದಕ್ಕೆ ಆಹಾರವಿಲ್ಲದೆ ಬಾಣಂತಿಯಾದ ನಿನ್ನ ತಾಯಿ ನನ್ನಂತ ಶ್ರೀಮಂತರಿಗೆ ಶರದನ್ನು ಹಾಸಿ ನಿನ್ನನ್ನು ಜೋಕೆ ಮಾಡಿದ್ದು ಮರೆತೆಯಲ್ಲೇ. ಗೌಡ, ಪವಿತ್ರವಾದ ನನ್ನ ತಾಯಿ ಕೆಟ್ಟದಾಗಿ ಮಾತನಾಡಿ ನನ್ನ ಉರಿಯುವ ಹೊಟ್ಟಿಗೆ ಬೆಂಕಿ ಹಚ್ಚಿದೆಯೋ? ನನ್ನನ್ನು ಕಟ್ಟಿ ಅಪಮಾನ ಮಾಡುವುದಕ್ಕಿಂತ ನೀನು ಬಂದ ಸಾಗರೆ ನನ್ನನ್ನು ಬಿಚ್ಚಿ ತೋರಿಸಲೇ, ಆಮೇಲೆ ತೋರಿಸದೆ ನಾನು ಯಾರೆಂದು. ಏ ಶಿವ, ನಿನ್ನನ್ನು ಹಿಡಿದುಕೊಂಡು ನಿನ್ನ ಸೂರತನದ ಮಾತುಗಳನ್ನು ಕೇಳಲಿಕ್ಕಲ್ಲಲೇ ನಿನ್ನನ್ನು ಕಟ್ಟಿ ಹೋಗಿ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ಸೇಡು ತೀರಿಸಿಕೊಳ್ಳಲು ತಂದಿರುವೆ. ಲೇಖ ತೆಗೆದುಕೊಂಡು ಬಾರ್ಲೇ ಕಾಯ್ದ ಕಬ್ಬಿಣವನ್ನು. ತೆಗೆದುಕೊಳ್ಳಿಲ್ಲ ನೀ. ಸುಮ್ಮನೆ ನಾ ಹೇಳಿದಂತೆ ಕೇಳಿ ಸರಿಯಾಗಿ ಹೊರಟು ಹೋಗ್ತೀಯೋ ಇಲ್ಲ ಈ ಕಾಯ್ದ ಕಬ್ಬಣದಿಂದ ಬರೆಯಿಸಿಕೊಂಡು ಸತ್ತು ಹೋಗ್ತೀಯೋ? ಲೇ ಗೌಡ, ಕರತೆಯ ಎಲೆ ಹಾಲು ಉಂಡು ಬೆಳೆದಿರುವ ಈ ಗಂಡನಿಗೆ ನಿನ್ನ
ನಿನ್ನ ಕಬ್ಬಿನ ತುಂಡಿಗೆ ಎಂದು ನಡಕದಲ್ಲ ಈ ರೈತರ ಗುಂಡೆಲೆ ಕಂಡಿಗೆ. ಲೇ ಗೌಡ, ನನ್ನನ್ನು ಕಟ್ಟಿ ಅಪಮಾನ ಮಾಡುವುದಕ್ಕಿಂತ ಈ ರೀತಿ ಮೋಸ ಮಾಡಿ ನನ್ನನ್ನು ಕಟ್ಟಿ ಸಾಯಿಸುವುದಕ್ಕಿಂತ ಮೊದಲು ನಿನ್ನ ಪ್ರಾಣಕ್ಕಾಗಿ ಬಲ ತೊಟ್ಟು ನಿಂತಿರುವ ನನ್ನ ತಮ್ಮ ನಿನ್ನ ಪ್ರಾಣ ತೆಗೆಯಲು ಬಿಡಲಾರೆ. ಆ ಬ್ರಹ್ಮನ ಹೆದರಿಕೆ ನನಗಿಲ್ಲವೆಂದಾಗ ಎಚ್ಚಿದ್ದ ನಿನ್ನ ತಮ್ಮ ನನ್ನ ಚಪ್ಪಲಿಗೆ ಸಮಾನ. ಗೊರಬೇರೆಯಲ್ಲಿ ಹಾಲು ಉಂಡು ಬೆಳೆದಿರುವ ಈ ಗಂಡನಿಗೆ ನಿನ್ನ ಕಬ್ಬಿನ ತುಂಡಿಗೆ ಎಂದು ನಡೆದದ ಈ ರೈತನ ಗುಂಡಿಗೆ ನಿನ್ನ ಹಳೆ ಚಪ್ಪಲಿ ಏಟ್ಲಿದ್ದ ನಿನ್ನ ಹೊಟ್ಟೆಗೆ ಏಟು ಹಾಕಿ ಕೋಟ್ಯಾಂತರ ಹಣ ಗಳಿಸುತ್ತಿರುವ ನಿನ್ನ ಮನೆಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನನ್ನು ಎತ್ತಿ ಹಾಕಿ ಸುಡಲಿಕ್ಕೆ ಸಿದ್ಧರಾಗಿ ನಿಂತಿರುವನು ನನ್ನ ತಮ್ಮನೆಂಬ ಪದವೇರಿದ ಬೇಡ.